ನಮಸ್ಕಾರ, ನನ್ನ ಹೆಸರು ಕೆಂಪಮ್ಮ ಅಂತ. ನಾವು ತಾವರೆಕೆರೆ ಗೊಲ್ರಟ್ಟಿಯಿಂದ ಬಂದಿರೋದು. ನನಗೆ ಸುಮಾರು ಒಂದು 4 ವರ್ಷದಿಂದ ಅಲರ್ಜಿ ಸಮಸ್ಯೆ ಇತ್ತು. ಸೀನು, ನೆಗಡಿ, ಬಾಡಿ ಪೇಯ್ನು ಅದೆಲ್ಲ ಇತ್ತು. ಇವಾಗ ಒಂದು ತಿಂಗಳಾಯಿತು ನನಗೆ ಗುರುಗಳ ಹತ್ರ ಯೂಟ್ಯೂಬ್ ನೋಡ್ಕೊಂಡು ಗುರುಗಳ ಹತ್ರ ಬಂದಿದ್ದೆ. ಮೆಡಿಷನ್ ಕೊಟ್ಟರು ನನಗೆ 1 ತಿಂಗಳಲ್ಲಿ. 6 ತಿಂಗಳಷ್ಟಕ್ಕೆ ಕ್ಯೂರ್ ಆಗುತ್ತೆ ಅಂತ ಹೇಳಿದರು. ಇವಾಗೆ ಒಂದು 80% ನನಗೆ ಕ್ಯೂರ್ ಆಗಿದೆ, ಏನು ತೊಂದರೆ ಇಲ್ಲ. ಈಗ 1 ತಿಂಗಳಿಂದ ನಾನು ಇಲ್ಲಿ ಮೆಡಿಷನ್ ತೊಗೋತಾ ಇದ್ದೀನಿ.